ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ಹೊಸ ರಾಗ, ಹೊಸ ಭಾವ, ಹೊಸ ಗೀತೆಗೆ ನೀ ಜೊತೆಯಾದೆ, ಹೊಸ ಬಾಳಿಗೆ ನೀ ಜೊತೆಯಾದೆ. ಹೊಸ ಆನಂದ ನೀನಿಂದು ತಂದೆ, ಹೊಸ ಆನಂದ ನೀನಿಂದು ತಂದೆ. ಹೊಸ ರಾತ್ರಿ ಮೂಡಿ ಬಂದು, ಹೊಸ ಆಸೆ ನೂರು ತಂದು, ಹೊಸ ಸ್ನೇಹದಿಂದ ಬೆಸೆದು, ಹೊಸ ರಾಗ ಮೀಟಿಂದು. ಹಿತ ನೀಡಿದೆ, ಸುಖ ತೋರಿದೆ, ಮನದಲ್ಲಿ ಉಲ್ಲಾಸ ತಂದು. ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ಹೊಸ ರಾಗ, ಹೊಸ ಭಾವ, ಹೊಸ ಗೀತೆಗೆ ನೀ ಜೊತೆಯಾದೆ. ಆಹಾ ಆಹಾ ಆಹಾ. ನಸು ನಾಚಿದಾಗ ಮೊಗವು, ಕೆಂಪಾದ ಹೊನ್ನ ಹೂವು, ನಡೆವಾಗ ನಿನ್ನ ನಡುವು, ಲತೆಯಂತೆ ಆಡೋ ಚೆಲುವು. ಕಣ್ತುಂಬಿತು, ಮನ ತುಂಬಿತು, ಅನುರಾಗ ನನ್ನಲ್ಲಿ ತಂದೆ. ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ಹೊಸ ರಾಗ, ಹೊಸ ಭಾವ, ಹೊಸ ಗೀತೆಗೆ ನೀ ಜೊತೆಯಾದೆ, ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನಿಂದು ತಂದೆ. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನಿನ್ನ ಬಿಡಲಾರೆ ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ಒಂದು ಹಾಡು ಬಂದಿದೆ. ಈಗ ಈ ಹಾಡನ್ನು ನಾನು ಹಾಡಿದ್ದೀನಿ. ತುಂಬ ಸೊಗಸಾದಂಥ ಹಾಡು ಇದು. ಓಕೆ, 1979ರಲ್ಲಿ ತೆರೆಯ ಮೇಲೆ ಬಂದಂತಹ ಈ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಒಂದು ವಿಷಯ ಹೇಳ್ತೀನಿ, ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳೇಬೇಕು. ನಾನಿನ್ನ ಬಿಡಲಾರೆ ಈ ಸಿನಿಮಾನ ನಾನು ನೋಡಿ ಬಂದಾಗ ನಾನು ಭಾಳ ಸಣ್ಣೋಳು ಅಂದರೆ ನಾನು ಒಂದು 12 ವರ್ಷ ಇತ್ತು ನನಗೆ. ನಾನು ಆ ಸಿನಿಮಾ ನೋಡಿ ಬಂದಾಗ 7ನೇ ಕ್ಲಾಸ್ ಇದ್ದೋ ಏನೋ ಅಷ್ಟಾಗಿ ಅದಕ್ಕಿಂತ ಸಣ್ಣೋಳು ಅನಿಸುತ್ತೆ. ಹೌದು, 6ನೇ ಕ್ಲಾಸ್ ಇದ್ದೆ ಅನಿಸುತ್ತೆ. ಈ ಸಿನಿಮಾ ನೋಡಿ ಬಂದಮೇಲೆ ರಾತ್ರಿ ನನಗೆ ನಿದ್ದೆನೇ ಬರ್ತಾಯಿಲ್ಲ. ನಾನು ಎದ್ದು ಕೂತ್ಕೊಳ್ಳೋದು ಅಳೋದು ಮಾಡ್ತಿದ್ದೆ. ಯಾಕಂದರೆ ಇದರಲ್ಲಿ ಒಂದು ಸೀನ್ಸ್ ಹಂಗೈತಿ. ಏನಪ್ಪ ಅಂದರೆ, ದೆವ್ವದ ಸಿನಿಮಾ ಇದು. ಒಂದು ಹುಡುಗಿ ಅನಂತನಾಗನ್ನ ಫಸ್ಟ್ ಪ್ರೀತಿಸಿರ್ತಾಳೆ. ಆಕೆ ಆಕ್ಸಿಡೆಂಟ್ ಆಗಿ ಸತ್ತು ದೆವ್ವ ಆಗಿರ್ತಾಳೆ. ಅದನ್ನು ನೋಡಿದಾಗಿಂದ ನನಗೆ ನಿದ್ದೆನೇ ಬರಲಿಲ್ಲ ನೋಡ್ರಿ. ಈಗಂತೂ ಈ ಸಿನಿಮಾ 2 ಸಲ ನೋಡಿದಿನೋ ಗೊತ್ತಿಲ್ಲ. ಮತ್ತು ತುಂಬ ಸೊಗಸಾದಂತಹ ಸಿನಿಮಾ, ಸೊಗಸಾದಂತಹ ಹಾಡು. ಇದರಲ್ಲಿ ರಾಘವೇಂದ್ರ ಸ್ವಾಮಿಗಳದ್ದು ಒಂದು ಹಾಡಿದೆ, ತುಂಬ ಚೆನ್ನಾಗಿದೆ. ಮುಂದಿನ ವಿಡಿಯೋಗಳಲ್ಲಿ ಆ ಹಾಡನ್ನು ಕೂಡ ನಾನು ಹಾಡುತ್ತೇನೆ. ಓಕೆ, ಇವತ್ತು ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಇಷ್ಟೊತ್ತು ನೋಡಿ ಎಂಜಾಯ್ ಮಾಡಿದ್ದೀರಿ. ಹಾಗೆ ಮತ್ತೊಮ್ಮೆ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ತುಂಬ ಚೆನ್ನಾಗಿ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರಿ. ಇದೇ ರೀತಿ ಮುಂದೇನೋ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ.